ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವೀಡಿಯೋದಲ್ಲಿ ನಿನ್ನೆ ವೀಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಅಂದರೆ ವೀಕೆಂಡ್ ಚಾಲೆಂಜಲ್ಲಿ ಇವತ್ತು ಡೇ 2 ಆಗಿದೆ. ಡೇ 2 ಅಲ್ಲಿ ಝೊಮ್ಯಾಟೊ ಮಾಡ್ತಾ ಇದ್ದೀನಿ. ಈಗ ಕೂಡ ಆಲ್ರೆಡಿ ಬುಕ್ ಮಾಡ್ಕೊಂಬಿಟ್ಟಿದ್ದೀನಿ ನೋಡಿ, ಅಂದರೆ 4 ಗಂಟೆವರೆಗೂ ಅಷ್ಟೇ ನಾನು ಬುಕ್ ಮಾಡ್ಕೊಂಡಿರೋದು. ಏನಕ್ಕಪ್ಪ ಅಂತ ಅಂದರೆ ಆರ್ಡರ್ ಏನಕ್ಕೋ ಕಮ್ಮಿ ಕೂಡ ಸ್ಟಾರ್ಟ್ ಮಾಡಿದ್ದೆ ಬೆಳಗ್ಗೆ ಹೊತ್ತು. ಈ ಥರ ಇನ್ನೊಂದು ಹೊಸ ಟ್ರಿಕ್ಸ್ ಏನಾದರೂ ಯೂಸ್ ಮಾಡಿಬಿಟ್ಟು ಏನಾದರೂ ಅವಾಗ ಏನಾದರೂ ಆರ್ಡರ್ ಜಾಸ್ತಿ ಕೊಡ್ತಾನಂತ ನೋಡೋಣ. ಅಂದರೆ 4 ಗಂಟೆವರೆಗೂ ನಾನು ಮಾತ್ರ ಬುಕ್ ಮಾಡ್ಕೊಂಡಿರೋದು, ಅಷ್ಟರಲ್ಲಿ ಎಷ್ಟು ರನ್ನಿಂಗ್ ಆಗಬೇಕೋ ಅಷ್ಟು ಅವಾಗಲೇ ಹೊಡಿಸ್ತೇನೆ ಅನ್ನೋ ನೋಡೋಣ. ಮೊದಲೆಲ್ಲ ಏನು ಮಾಡ್ತಾಯಿದ್ದೆ ಅಂತಂದರೆ 8 ಗಂಟೆಯಿಂದ 12 ಗಂಟೆವರೆಗೂ ನಾನು 10 ಗಂಟೆವರೆಗೂ ನಾನು ಬುಕ್ ಮಾಡ್ಕೊತಾಯಿದ್ದೆ. ಬಟ್ ಇವತ್ತು 4 ಗಂಟೆವರೆಗೂ ಬುಕ್ ಮಾಡ್ಕೊಂಡಿದ್ದೀನಿ ನೋಡೋಣ. 4 ಗಂಟೆಗೆ ತಿರ್ಗಾ ಮತ್ತೆ ಆಮೇಲೆ ಬುಕ್ ಮಾಡ್ಕೊತೀನಿ, ಏನೋ ಆರ್ಡ್ರಲ್ಲಿ ಏನಾದರೂ ಚೇಂಜಸ್ ಆಗುತ್ತೆ ಅನ್ನೋದೊಂದು ನೋಡೋಣ. ಸೊ 7:47 ಆಗಿದೆ ಆಲ್ರೆಡಿ. ಇವಾಗ ಆನ್ಲೈನಿಗೆ ಹೋಗ್ಬೋದು, ನಾವು ಆನ್ಲೈನಿಗೆ ಹೋಗ್ತೀನಿ. ಡಿವೈಸ್ ಇಶ್ಯೂ ಡಿಟೆಕ್ಟೆಡ್ ನೋಡಿ, ಆನ್ಲೈನ್ ಕೂಡ ಆಲ್ರೆಡಿ ಹೋಗಿದೆ. ಫಸ್ಟ್ನೇ ಆರ್ಡರ್ಗೋಸ್ಕರ ವೆಯ್ಟ್ ಮಾಡ್ತಾಯಿನಿ. ಇಲ್ಲಿ ಟೀ ಕುಡಿಯೋಣ ಅಂತ ಬಂದಿನಿ. ಈಗ ಟೀ ಕುಡಿದ್ಬಿಟ್ಟು ಆರ್ಡ್ರ್ ಏನಾದ್ರು ಬಂದರೆ ಇಲ್ಲಿಂದ ಪಿಕಪ್ ಮಾಡ್ಕೊಂಡು ತಾಂಡೋಗಿ ಡ್ರಾಪ್ ಮಾಡೋಣ. ಆಮೇಲೆ ನೆನ್ನೆ ಅರ್ನಿಂಗ್ಸ್ ಅಕಸ್ಮಾತ್ ಏನಾರು ನೆನ್ನೆ ವೀಡಿಯೋ ನೋಡಿಲ್ದವ್ರಿಗೆ ನೆನ್ನೆ ಅರ್ನಿಂಗ್ಸ್ ಗೊತ್ತಾಗಬೇಕಲ್ಲ ಅದರಿಂದಾಗಿ. ಹಾಂ ನೋಡಿ, ನೆನ್ನೆ ಎಷ್ಟು ಮಾಡಿದ್ದೀನಿ ಅಂತ 1243 ಆಗಿದೆ. ಅದೇ ಕಂಟಿನ್ಯೂಟಿ ಮಾಡೋಣ. ಈಗ ಇನ್ಸೆಂಟಿವು 275 ರೂಪಾಯಿ ಇದೆಯಲ್ಲ, ಆ ಇನ್ಸೆಂಟಿವ್ ಬರಲ್ಲ. ಏನಕ್ಕಪ್ಪ ಅಂತ ಅಂದರೆ ನಾನು ವೀಕ್ಲಿ ಚಾಲೆಂಜ್ ಕಂಪ್ಲೀಟ್ ಮಾಡ್ತಿರೋದು ನೋಡಿ, ವೀಕ್ಲಿ ಸ್ಪೆಷಲ್ ಆಫರ್ ಅಂತ ಇದೆಯಲ್ಲ 1500 ರೂಪಾಯಿ, ಅದನ್ನು ಕಂಪ್ಲೀಟ್ ಮಾಡೋಣ ಅಂತ ಬಂದಿರೋದು. ಅದೇ ಒಂದು ಐಡಿಯಾ ಬರುತ್ತೆ ಈಗ ಏನಾದರೂ ವೀಕೆಂಡ್ಗಳಲ್ಲಿ. ಈಗ 1500 ರೂಪಾಯಿ ಕೊಟ್ಟಿದ್ದಾನಲ್ಲ, ಅದು ಫುಲ್ಲು ಏನಾದರೂ ಕಂಪ್ಲೀಟ್ ಮಾಡಿದ್ರೆ ಟೋಟಲಾಗಿ 3 ದಿವಸದಲ್ಲಿ ಎಷ್ಟೆಲ್ಲ ಅರ್ನಿಂಗ್ ಮಾಡ್ಬೋದು ಅಂತ ನೋಡೋಣ. ನೆನ್ನೆ ಎಷ್ಟು 20 ಆರ್ಡ್ರ್ ಮಾಡಿದ್ದೀನಿ, ಇವತ್ತಿನ ಟಾರ್ಗೆಟ್ ಬಂದು ಒಂದು 24 ಆರ್ಡ್ರ್ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಾದ್ರೂ 24-25 ಆರ್ಡ್ರ್ ಮಾಡಿದ್ರೆ ನಾಳೆಗೆ ಒಂದು 23 ಇಲ್ಲ 24 ಆರ್ಡ್ರ್ ಉಳ್ಕೊಂತೆ. ಆದಷ್ಟು ಜಾಸ್ತಿ ಇವತ್ತೇ ಮಾಡೋಕ್ಕೆ ಟ್ರೈ ಮಾಡೋಣ. ಏನಕ್ಕೆ ಅಂತಂದರೆ ನಾಳೆ ಸಂಡೇ ಇದೆಯಲ್ಲ, ಸಂಡೇ ಜಾಸ್ತಿ ಆಗ್ಬಾರ್ದು ಅದಕ್ಕೋಸ್ಕರ. ನೋಡಿ, ಪವನ್ ಅವ್ರು ಟೀ ಕೂಡ ತಗೊಂಬಂದಿದ್ದಾರೆ. ಇವಾಗ ಟೀ ಕುಡಿದ್ಬಿಟ್ಟು ಡ್ಯೂಟಿ ಆನ್ಲೈನ್ಗೆ ಹೋಗಿದ್ದೀನಿ ನಾನು. ಬಂತ ಆರ್ಡ್ರ್ ಬಂತ ನೋಡಿ, ಆನ್ಲೈನ್ ಅವ್ರಿಗೆ ಆರ್ಡ್ರು ಬಂದಿದೆ. ಬನ್ನಿ ನೋಡೋಣ, ನಾವು ವೆಯ್ಟ್ ಮಾಡಿ. ಥ್ಯಾಂಕ್ಸ್ ಬ್ರೋ. ಫ್ರೆಶ್ಮಿಂದ ಬಿದ್ದ ಬ್ರೋ, ನಮ್ಮ ಮಗ ಜಲ್ದಿ ಕೊಡಲ್ಲ ಅದು ಹೋದ್ರೆ. ಈಗ 20 ರೂಪಾಯ ಏನು ನೆನ್ನೆಯಿಂದ 20 ರೂಪಾಯಿ ಆರ್ಡ್ರ್ ಜಾಸ್ತಿ ಆಗ್ಬಿಟ್ಟಿದೆಯಲ್ಲ ನಿಮಗೆ. ಅದಕ್ಕೆ ಇವತ್ತು 6 ಗಂಟೆ ಅಷ್ಟೇ ಬುಕ್ ಮಾಡಿರೋ. 6 ಗಂಟೆವರೆಗೂ ಬುಕ್ ಮಾಡಿದ್ದೀರಾ? ನೋಡಿ, ಮೊದಲನೇ ಆರ್ಡರ್ ಬರ್ತಾ ಇದೆ, ಬಟ್ ಪಿಕಪ್ ನೋಡಿ ಎಷ್ಟಿದೆ ಅಂತ. 4.5 ಕಿಲೋಮೀಟ್ರ್ ಪಿಕಪ್ಪು, ಡ್ರಾಪ್ ಬಂದು 6.46 ಕಿಲೋಮೀಟ್ರಿಗೆ ಬರೇ 59 ರೂಪಾಯಿ. ಏನಿದು ಇಷ್ಟು ಲಾಂಗ್ ಪಿಕಪ್ ಹೇಳ್ತಿದ್ದಾನೆ, ಅಮೌಂಟ್ ನೋಡಿದ್ರೆ ಇಷ್ಟು ಕಮ್ಮಿ ಕೊಡ್ತಾ ಇದ್ದಾನೆ. ಪಿಕಪ್ಪಿಗೆ ಇವಾಗ ನಾನು 4 ಕಿಲೋಮೀಟ್ರ್ ಹೋಗಬೇಕು, ಅಕ್ಸೆಪ್ಟ್ ಮಾಡೋಣ. ಈ ಸ್ಟೋರಲ್ಲಿ ಆರ್ಡ್ರ್ ಬಂದಿದೆ, ಹೋಗಿ ಪಿಕಪ್ ಮಾಡಬೇಕು. ಮ್ಯಾಪ್ ಹಾಕಿ ತೋರಿಸ್ತೀನಿ ತಡ್ರಿ ನಿಮಗೆ ಎಷ್ಟು ದೂರ ಇದೆ ಅಂತ. 4.1 ಕಿಲೋಮೀಟ್ರ್ ಇದೆಯಲ್ಲ ಗುರು, 4.1 ಕಿಲೋಮೀಟ್ರಿಗೆ 1 ರೂಪಾಯಿ ಕೂಡ ಅಮೌಂಟ್ ಕೊಡಲ್ಲ ಏನು. ಡ್ರಾಪಿಗೇನೆ 10 ರೂಪಾಯಿಗಿಂತ ಕಮ್ಮಿ ಕೊಡ್ತಾ ಇದ್ದಾನೆ. ಅದೇ ಹೇಳಿ ಬಾ, ಝೊಮ್ಯಾಟೊದವ್ನು ಯಾವಾಗ ಯಾವ ಥರ ಆರ್ಡ್ರ್ ಕೊಡ್ತಾನೆ, ಯಾವಾಗ ಯಾವ ಥರ ಅಮೌಂಟ್ ಕೊಡ್ತಾನೆ ಅಂತ ನಿಜ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಏನು ಮಾಡೋಕ್ಕಲ್ಲ, ಬನ್ನಿ ಹೋಗಿ ಪಿಕಪ್ ಮಾಡಿ ಡ್ರಾಪ್ ಮಾಡೋಣ ಅದು ಕೂಡ. ನೋಡಿ, ಬಂದೆ ಪಿಕಪ್ ಹತ್ರ. ರೀಚ್ ಮಾಡ, ಆರ್ಡರ್ ರೆಡಿ ಇದೆಯಾ? ಏನು ಕ್ಯೂ ಏನಿಲ್ಲ ಇವತ್ತು, ಬಟ್ ಅವಾಗ ಡೈರೆಕ್ಟಾಗಿ ಪಿಕ್ ಮಾಡೋದೇನು. ರೀಚ್ ಪಿಕಪ್. ಲಾಂಗ್ ಟೈಮ್ ವೆಯ್ಟ್ ಗೈಸ್. ಪಿಕಪ್ ಆಯ್ತು, ಇವಾಗ ಮ್ಯಾಪ್ ನೋಡ್ಬಿಡೋಣ. 6.5 ಕಿಲೋಮೀಟ್ರ್ ಇದೆ ಡ್ರಾಪು. ಎಲ್ಲಿಗಿದೆ ಅದು? ಏನು ಗುರು, ಬೆಳ್ ಬೆಳಗ್ಗೆ ಆರ್ ಟಿ ನಗರ ದಿನ್ನೂರು ಕರ್ಕೊಂಡು ಹೊರಟೋಗ್ಬಿಟ್ಟಿದ್ದಾನೆ ಯಪ್ಪ. ಬನ್ನಿ ಹೋಗೋಣ. ಆಪೋಸಿಟ್ ವಾಟರ್ ಸಪ್ಲೈ ಅಂದರೆ ಇದೇನೆ. ಬನ್ನಿ ವಾಟರ್ ಅಪ್ಪ. ಏನು ಬ್ರೋ, ಏನೋ ಲೀಕ್ ಇದ್ರೆ ಅಟ್ಟಿ.
ಹಲೋ ಸರ್, ಥರ್ಡ್ ಫ್ಲೋರಲ್ಲಿ ಇದ್ದೀನಿ. ಹಾಂ ಸರ್, ಅದೇ ಡೋರ್ ಗೊತ್ತಾಗ್ತದೆ, ಎರಡು ಡೋರ್ ಇದೆ. ಸೀಟು ಅದು ವಾಟರ್ ಸಪ್ಲೈ ಇದೆಯಲ್ಲ, ಅದ್ರ ಆಪೋಸಿಟ್ ತಾನೇ. ಬಟ್ ಇದು ಯಾವುದು ಓಪನ್ ಇಲ್ಲ ಸರ್, ಇದು ಸೀಟು ಅಂತ ಕಾಣಿಸ್ತಾ ಇಲ್ಲ ಇನ್ನೂ. ಅದು ಜ್ಯೋತಿಯಲ್ಲಿ ಗಿನ್ಸ್ ಅಂತ ಬರ್ದಿದ್ದೀರಾ ಸರ್? ಒಂದು ನಿಮಿಷ, ಅಂದರೆ ಬೇರೆ ಪಕ್ಕದ ಬಿಲ್ಡಿಂಗ್ ಬಂದು ಇನ್ನೇನು ಸರ್? ಹಾಂ, ಅದ್ರ ಪಕ್ಕದ್ದು, ಅದ್ರ ಲೆಫ್ಟಲ್ಲಿ ಇದೆಯಲ್ಲ, ಅದರಲ್ಲಿ ಇದ್ದೀನಿ ನಾನು. ಸೆಕ್ಯೂರಿಟಿ? ಹಾಂ, ಸೆಕ್ಯೂರಿಟಿ ಇಲ್ಲ ಯಾರು. ಒಂದು ನಿಮಿಷ ಸರ್, ಹಂಗೆ ಇರಲಿ ಇಲ್ಲಿ. ಸರ್, ಇದು ನಂಬರ್ 18/1 ಅಂತ ಇದೆಯಲ್ಲ, ಅದೇನಾ? 8/1 ಅಂತ ಇದೆಯಲ್ಲ, ಅದಲ್ಲ. ಹಾಂ, ಅದೇ ಗಿಡ ಎಲ್ಲ ಇದೆಯಲ್ಲ, ಅದೇ ಗಿಡ ಎಲ್ಲ ಹಾಕ್ಕೊಂಡಿದ್ದೀರಲ್ಲ ಅದ. ಹಾಂ, ಓಕೆ ಸರ್, ಅದೇ ಪಕ್ಕದ ಅಪಾರ್ಟ್ಮೆಂಟ್ ಹೊರಟೋಗಿದ್ದೀನಿ ನಾನು. ಹಾಂ, ರಮೇಶಾ? ಹಾಂ ಸರ್, ಕೊಟ್ಟಿದ್ದೀನಿ. ಥ್ಯಾಂಕ್ ಯು. ಸೊ ನೋಡಿ, ಡೆಲಿವರ್ ಆಯಿತು. ಈ ಥರ ಕನ್ಫ್ಯೂಷನ್ ಆಗೋಗುತ್ತೆ ಒಂದೊಂದ್ಸಲ. ಪಕ್ಕದ ಅಪಾರ್ಟ್ಮೆಂಟ್ ಹೊರಟೋಗ್ಬಿಟ್ಟಿದ್ದೀನಿ. ಅಲ್ಲಿದೆ, ಇಲ್ಲಿಂದ ನಿಂತ್ಕೊಂಡು ಕಾಣಿಸ್ಲಿಲ್ಲ ನನಗೆ. ವಾಟರ್ ಪ್ಯೂರಿಫೈರ್ ಆಪೋಸಿಟ್ ಅಂತ ಅಂದ್ರಲ್ಲ, ಅದರಿಂದ ಅದು ಅಂದ್ಕೊಂಡು ಅಲ್ಲಿಗೆ ಹೊರಟೋಗ್ಬಿಟ್ಟಿದೆ. ಇಲ್ಲಿಂದ ಕಾಣಿಸಲ್ಲ ನೋಡಿ, ಅದು ಜ್ಯೋತಿ ಎಲಿಗೆನ್ಸ್ ಅನ್ನೋದು. ಸ್ವಲ್ಪ ಮುಂದೆ ಹೋದರೆ ಕಾಣುತ್ತೆ ನೋಡಿ. 59 ರೂಪಾಯಿ ಕೊಟ್ಟಿದ್ದಾನೆ ಅಷ್ಟೇ. ಟ್ರಿಪ್ ಡಿಸ್ಟೆನ್ಸ್ ಬಂದು 10.5 ಕಿಲೋಮೀಟರ್, 10.5 ಕಿಲೋಮೀಟರಿಗೆ ಬರೀ 59 ರೂಪಾಯಿ ಕೊಟ್ಟಿದ್ದಾನೆ. ಬೆಳಗ್ಗೆ ಝೊಮ್ಯಾಟೊ ಮಾಡೋದು ವರ್ತಲ್ಲ ಅಂತ ಅನ್ಸುತ್ತೆ ಗುರು. ಈ ಥರ ಎಲ್ಲ ಪಿಕಪ್ಪು, ಈ ಥರ ಎಲ್ಲ ಡ್ರಾಪ್ ಕೊಟ್ಟೆ. ಡ್ರಾಪಿಗೆ ಕರೆಕ್ಟಾಗಿ ಕೊಟ್ಟಿದ್ದಾನೆ ಅಮೌಂಟ್. ಈಗ 6 ಕಿಲೋಮೀಟ್ರಿಗೆ ಒಂದು 60 ರೂಪಾಯಿ ಕೊಟ್ಟಿದ್ದಾನೆ. ಬಟ್ 4 ಕಿಲೋಮೀಟ್ರ್ ಪಿಕಪ್ಪು ವೇಸ್ಟು. ಇನ್ನೂ ಒಂದು ಆರ್ಡ್ರ್ ಕೂಡ ಬರ್ತಾ ಇದೆ. ಅದು ಯಾವ ಥರ ಬರ್ತಾ ಇದೆಯೋ ಇನ್ನು ಪರವಾಗಿಲ್ಲ. 1.28 ಕಿಲೋಮೀಟ್ರ್ ಪಿಕಪ್ ಇದೆ, 1.5 ಕಿಲೋಮೀಟ್ರ್ ಡ್ರಾಪ್ ಇದೆ. ಬನ್ನಿ, ಹೋಗಿ ಪಿಕಪ್ ಮಾಡೋಣ. 21 ರೂಪಾಯಿ ಕೊಡ್ತಾ ಇದ್ದೀನಿ, ಅಕ್ಸೆಪ್ಟ್ ಆರ್ಡರ್. ಟೈಮ್ ನೋಡಿ, 10:00 ಆಗಿದೆ. 10:00ಗೆ ಎಷ್ಟು ಅರ್ನಿಂಗ್ ಆಗಿದೆ ಅನ್ನೋದು ನಿಮಗೆ ತೋರಿಸ್ತೀನಿ. 2 ಅವರ್ ಮಾಡಿದ್ದೆ ನಾನು ಡ್ಯೂಟಿ. 2 ಅವರಿಗೆ 211 ರೂಪಾಯಿ ಆಗಿದೆ, 2 ಕಾಲ್ ಅವರ್ ಆಗಿದೆ. 211 ರೂಪಾಯಿ ಅರ್ನಿಂಗ್ಸ್ ಚೆನ್ನಾಗಿದೆ ನೋಡಿ. 6 ಟ್ರಿಪ್ ಕಂಪ್ಲೀಟ್ ಮಾಡಿದ್ದೀನಿ, 6 ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ. ಬಟ್ ಏನಪ್ಪ ಅಂತ ಅಂದರೆ, ಪಿಕಪ್ ಸಿಕ್ಕಾಪಟ್ಟೆ ಎಳಿತಾ ಇದ್ದಾನೆ. 3 ಕಿಲೋಮೀಟ್ರು, 4 ಕಿಲೋಮೀಟ್ರು, 5 ಕಿಲೋಮೀಟ್ರು ಪಿಕಪ್ ಈ ಥರ ಎಳಿತಾ ಇದ್ದಾನೆ. ಬಟ್ ಪಿಕಪ್ಗಂತೂ 1 ರೂಪಾಯಿ ದುಡ್ಡು ಕೊಡ್ತಾ ಇಲ್ಲ ಆಲ್ಮೋಸ್ಟ್. ಅಲ್ಲಿ ನಾನು ಅಂದ್ಕೊತಾ ಇದ್ದೆ ಡಿಲಿವರಿ ಪಾರ್ಟ್ನರ್ಸ್ಗಳು ಏನಕ್ಕಪ್ಪ ಬೆಳಗ್ಗೆ ಹೊತ್ತು ಜಾಸ್ತಿ ಬರಲ್ಲ ಅಂತ, ಇದಕ್ಕೆ ಬರಲ್ಲ. ಏನಕ್ಕೆ ಅಂತಂದರೆ, ಪಿಕಪ್ನ ಸುಮ್ಮನೆ ಎಳಿತಾನೆ. ಆಲ್ರೆಡಿ ಕಿಲೋಮೀಟರ್ ನೋಡಿ, ಎಷ್ಟು ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀನಿ ಅಂತ. 32 ಕಿಲೋಮೀಟ್ರು ಗಾಡಿ ರನ್ ಆಗಿದೆ. ಬರೀ 6 ಆರ್ಡ್ರ್ ಮಾಡಿರೋದು, 6 ಆರ್ಡ್ರಿಗೆ 32 ಕಿಲೋಮೀಟ್ರು. ಅದು ಎಲ್ಲ ಬರೀ ಚಿಕ್ಕ ಚಿಕ್ಕ ಆರ್ಡ್ರುಗಳೇ ಕೊಟ್ಟಿರೋದು ನೋಡಿ. ಸೀ ಟ್ರಿಪ್ಸ್ ನೋಡಿ, 40, 32, 33, 24, 21. ಫಸ್ಟ್ನೇ ಆರ್ಡ್ರ್ ಒಂದೇ, ಅದು ಜಾಸ್ತಿ. ಅದನ್ನು ಪಿಕಪ್ 4 ಕಿಲೋಮೀಟ್ರ್ ಎಳ್ದಿದ್ದ ವೀಣಾ ಸ್ಟೋರ್ಸಿಂದ. ಅದೊಂದಕ್ಕೆ 59 ರೂಪಾಯಿ ಕೊಟ್ಟಿರೋದು. ಅದನ್ನು ಬಿಟ್ಟರೆ ಇನ್ನೆಲ್ಲ ಚಿಕ್ಕ ಚಿಕ್ಕ ಆರ್ಡ್ರ್ ಬಂದಿರೋದು ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಆರ್ಡ್ರ್ಗಳು ಬಂದವೆ. ಹೆಂಗೋ ಟಾರ್ಗೆಟ್ ಕಂಪ್ಲೀಟ್ ಆಗ್ತಾ ಇದೆ. ಅದೇ 6 ಆರ್ಡ್ರ್ ಕಂಪ್ಲೀಟ್ ಆಗೈತಲ್ಲ, 6 ಆರ್ಡ್ರ್, ಅದು ಅದೊಂದು ಖುಷಿ ಪಡಬೇಕಷ್ಟೇ. ಬಟ್ ಪಿಕಪ್ ಅಂತ ಹೇಳ್ತಾವ, ಸಿಕ್ಕಾಪಟ್ಟೆ ಲಾಂಗ್ ಎಳಿತಾನೆ, 3 ಕಿಲೋಮೀಟ್ರ್, 4 ಕಿಲೋಮೀಟ್ರ್ ಎಳಿತಾನೆ. ಬಟ್ ಅಮೌಂಟ್ ಕೊಡ್ತಾ ಇಲ್ಲ ನೋಡೋಣ, 12 ಗಂಟೆ ಮೇಲೆ ಏನಾದ್ರು ಕೊಡ್ತಾನ ಅಂತ. ಬಟ್ ನಾನು ಇದು ಶನಿವಾರ ಆಲ್ಮೋಸ್ಟ್ ಅಲ್ಲಿ ಯಾವತ್ತು ಬೆಳಗ್ಗೆ ಹೊತ್ತು ಬಂದೇ ಇಲ್ಲ. ಇದೆ ಅಲ್ಲಿ ಎಷ್ಟೋ ದಿನ ಆದಮೇಲೆ ಬಂದಿರೋದು. ಆಲೇ ಒಂದು ಎಷ್ಟು, ಒಂದು 4-5 ತಿಂಗಳು ಆಗಿದೆ ಅಂತ ಅನ್ಸುತ್ತೆ ನಾನು ಚಿಕ್ಕ ಶನಿವಾರ ಅವ್ರು ಡ್ಯೂಟಿ ಮಾಡಿ. ಅವಾಗ ಚಾಲೆಂಜ್ ತೊಗೊಂಡಿದ್ದಲ್ಲ, ಒಂದು ಮಂದ್ ಚಾಲೆಂಜು, ಅವಾಗ ಮಾಡಿರೋದು ಅಷ್ಟೇ. ಇವಾಗ ಯಾವಾಗ ರೀಸೆಂಟಾಗಿ ಮಾಡಿರಲಿಲ್ಲ ನೋಡಿ. ಇವಾಗ ಈ ಥರ ಕೊಡ್ತಾ ಇದ್ದಾನೆ. ಸ್ಟಾರ್ಟಿಂಗ್ ಬೆಳಗ್ಗೆ ಹೊತ್ತು ಏನಾದ್ರು ಬಂತೀವಿ ನಾವು ಅಂತಂದರೆ, ಸಂಡೇಗಿಂತ ವರ್ಷ ನಾನು ಸಂಡೇ ಮಾತ್ರ ಕೊಡ್ತಾ ಇಲ್ಲ ಅಂದ್ಕೊಂಡಿದ್ದೆ. ಬಟ್ ಮಿಕ್ಕಿದ್ದಿನೂ ಕೊಡ್ತಾ ಇಲ್ಲ.
ಬೆಳಗ್ಗೆ ಹೊತ್ತು ಪಿಕಪಿಗಂತ 1 ರೂಪಾಯಿ ಕೊಡ್ತಾಯಿಲ್ಲ. ನೋಡೋಣ ಬನ್ನಿ ಇನ್ನೂ ಏನೇನು ಆಗುತ್ತೆ ಅಂತ. 12 ಗಂಟೆ ಮೇಲೆ ಏನಾದರು ಅಮೌಂಟ್ ಸ್ವಲ್ಪ ಜಾಸ್ತಿ ಕೊಡ್ತಾನೆ ಏನು ಅಂತ ನೋಡೋಣ. ಟೈಮ್ ಎಷ್ಟಾಗಿದೆ ಗೊತ್ತಾ? ಇವಾಗ ಕರೆಕ್ಟಾಗಿ 3 ಗಂಟೆ 2 ನಿಮಿಷ ಆಗಿದೆ. ಅರ್ನಿಂಗ್ಸ್ ತೋರಿಸ್ಬಿಡ್ತೀನಿ. ಈಗ ಮೋಟೋ ಉಳಕ್ಕೆ ಮಾಡೋಕ್ಕಾಗ್ತಾಯಿಲ್ಲ. ಏನಕ್ಕಪ್ಪ ಅಂತಂದರೆ ನೀವು ನೆನ್ನೆ ವೀಡಿಯೋದಲ್ಲಿ ನೋಡಿದ್ದೀರಾ ಏನಾಗಿದೆ ಅಂತ. ಈಗ ವಿಂಡ್ ಬರೋದ್ರಿಂದಾಗಿ ಆಚೆ ಕಡೆ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಈಗ ಮೂವ್ ಮಾಡಬೇಕಾದ್ರೆ. ಅದರಿಂದ ಆಗೋದಷ್ಟು ನಿಂತಿತ್ತವೇನೇ ನಾನು ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. ಆದರೂ ಕೂಡ ನೋಡಿ ನಾಯ್ಸ್ ಎಷ್ಟಿದೆ ಅಂತ. ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಲ್ಲ ಅದರಿಂದಾಗಿ ನಾಯ್ಸ್ ಜಾಸ್ತಿ ಇದೆ. ಅರ್ನಿಂಗ್ಸ್ ತೋರಿಸ್ಬಿಡ್ತೀನಿ ತಡೀರಿ ಎಷ್ಟಾಗಿದೆ ಅಂತ ನೋಡಿ. ಟೋಟಲಾಗಿ 13 ಟ್ರಿಪ್ಸ್ ಕಂಪ್ಲೀಟ್ ಮಾಡಿದ್ದೀನಿ. 1 ಮಲ್ಟಿ ಆರ್ಡರ್ ಬಂದಿರೋದ್ರಿಂದ 14 ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತಿನ ಅರ್ನಿಂಗ್ಸ್ ಬಂದು ಆಲ್ರೆಡಿ 646 ರೂಪಾಯಿ ಆಗಿದೆ. ಕಸ್ಟಮರ್ 20 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇವಾಗ ಎಲ್ಲ ಸೇರಿ ಒಂದು 646 ರೂಪಾಯಿ ಆಗಿದೆ. ಒಂದು ಡೀಸೆಂಟಾಗಿ ಆಗಿದೆ ಅಂತ ಅನಿಸುತ್ತೆ. ಈಗ 8 ಗಂಟೆಯಿಂದಲ್ವಾ 4, 6, 7 ಅವರ್ ಆಗಿದೆ ಅಲ್ಲೇ. 100 ರುಪೀಸ್ ಕೂಡ ಆಗ್ತಾಯಿಲ್ಲ ಅವರಿಗೆ. ನೋಡೋಣ ಟೈಮ್ ನೋಡಿ. 5:15 ಆಗಿದೆ. ಟೋಟಲಾಗಿ 14 ಟ್ರಿಪ್ಸ್ ಮಾಡಿದ್ದೀನಿ. 17 ಆರ್ಡ್ರು ಕಂಪ್ಲೀಟ್ ಮಾಡಿದ್ದೀನಿ. ಬಟ್ 12 ಗಂಟೆ ಮೇಲೆ ನಾನು ಎಷ್ಟಾದರೂ ಮಾಡಿದ್ದೀನಿ ಗೊತ್ತಾ? ತುಂಬ ಅಂದರೆ ತುಂಬ ಕಮ್ಮಿ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಏನಕ್ಕೆ ಅಂತಂದರೆ ಬೆಳಗ್ಗೆಯಿಂದ ಆರ್ಡ್ರುಗಳು ಅದೇ ಚಿಕ್ಕ ಚಿಕ್ಕ ಆರ್ಡ್ರುಗಳು ಬಂದವಲ್ಲ ಅವೆಲ್ಲ ತುಂಬ ಚೆನ್ನಾಗಿ ಬಂದವು. ಬಟ್ ಇವಾಗ ಸ್ವಲ್ಪ ಆರ್ಡ್ರು ಡ್ರಾಪ್ ಆಗಿದ್ದಾವೆ. ತೋರಿಸ್ಬಿಡ್ತೀನಿ ತಡೀರಿ ಎಷ್ಟಾಗಿದೆ. 12 ಗಂಟೆ ಮೇಲಿಂದ ಏನು ಸಣ್ಣ? ಏನಕ್ಕೆ ಅಂತಂದರೆ 12 ಗಂಟೆಯಿಂದನೇ ಲೆಕ್ಕ ಇರೋದು ಡೈಲಿ ಇನ್ಸೆಂಟಿವ್ಗೆ. ಈ ವೀಕ್ ಇನ್ಸೆಂಟಿವ್ಗೆ ಏನಿಲ್ಲ, ಫುಲ್ ಎಲ್ಲ ಕೌಂಟ್ ಆಗುತ್ತೆ. ಬಟ್ ಡೈಲಿ ಇನ್ಸೆಂಟಿವ್ಗೆ 12 ಗಂಟೆ ಮೇಲೆ ಎಷ್ಟಪ್ಪ? 1 ಇದೊಂದು ಕ್ಯಾನ್ಸಲ್ ಆಗಿದೆಯಲ್ಲ ಅದು ಕೂಡ ಆ್ಯಡ್ ಆಗುತ್ತೆ. 1, 2, 3, 4, 5, 6, 7, 8 ನೋಡಿ. 8 ಆರ್ಡ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನೂ ಎಷ್ಟು ಮಾಡಬೇಕು ಗೊತ್ತಾ? 8 ಆದಮೇಲೆ 19 ಇರೋದು. ಸೊ ಇನ್ನೂ 11 ಆರ್ಡ್ರು ಕಂಪ್ಲೀಟ್ ಮಾಡಬೇಕಾಗುತ್ತೆ. ನೋಡೋಣ 11 ಆರ್ಡ್ರು ಆಗುತ್ತೆ. 11 ಗಂಟೆ ತನಕ ಮಾಡಿದ್ರೆ 11 ಆರ್ಡ್ರು ಏನು ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ಅದೇ ಹೇಳ್ತಾವ, ಒಂದು 50 ರೂಪಾಯಿ ಆರ್ಡ್ರು ಆ ಥರ ಕೊಟ್ಟರೆ ಆಗುತ್ತೆ. ಈಗ ಲಾಂಗ್ ಆರ್ಡ್ರುಗಳು ಕೊಟ್ಟರೆ 100% ಅದು ಕೂಡ ಆಗೋಲ್ಲ. ಅಂದರೆ ಒಂದು ಸೇಫರ್ ಸೈಡ್ಗೋಸ್ಕರ ನಾನು ಡೈಲಿ ಇನ್ಸೆಂಟಿವ್ ಕೂಡ ಕಂಪ್ಲೀಟ್ ಮಾಡ್ಕೊಂಡ್ರೆ ಬೆಸ್ಟು. ಏನಕ್ಕೆ ಅಂತಂದರೆ ಇವಾಗ ಏನಾದ್ರು ಅಕಸ್ಮಾತ್ ಏನಾದ್ರು ಆರ್ಡ್ರುಗಳು ಏನಾದ್ರು ಕ್ಯಾನ್ಸಲ್ ಆಗಿ ಇಲ್ಲ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂಥ ಟೈಮಲ್ಲಿ ನಮ್ಮನ್ನು ಸೇವ್ ಮಾಡೋದೆ ಡೈಲಿ ಇನ್ಸೆಂಟಿವ್. ಈ ಕಡೆ ಡೈಲಿ ಇನ್ಸೆಂಟಿವ್ ಬರಲಿ, ವೀಕ್ ಇನ್ಸೆಂಟಿವ್ ಹೋದರೂ ಕೂಡ ಡೈಲಿ ಇನ್ಸೆಂಟಿವ್ ಆದರೂ ಸೇವ್ ಮಾಡುತ್ತೆ. ಈಗ ಫುಲ್ಲು ಹೋಗೋದಕ್ಕಿಂತ ಒಂದು ಲೆವೆಲಿಗೆ ಒಂದು ಹಾಫ್ ಆದರೂ ಆಗಲಿ ಇದನ್ನು ಮೇಂಟೈನ್ ಮಾಡೋದ್ರಿಂದ ತೋರಿಸ್ತಿಂತಾರೆ. ವೀಕ್ ಇನ್ಸೆಂಟಿವ್ ಶೇ ಡೈಲಿ ಇನ್ಸೆಂಟಿವ್ ಎಷ್ಟು ತೋರಿಸ್ತಿಂತಾರೆ ನೋಡಿ. 8 ಕಂಪ್ಲೀಟ್ ಮಾಡಬೇಕು ಅಷ್ಟರಲ್ಲ. ಇನ್ನೂ ಒಂದು ಆರ್ಡ್ರು ಕೂಡ ಬಂದಿದೆ, ಚಿಕ್ಕ ಆರ್ಡ್ರು ಬಂದಿದೆ ನೋಡಿ. 24 ರೂಪಾಯಿ ಆರ್ಡ್ರು ಬಂದಿದೆ. ಅಕ್ಸೆಪ್ಟ್ ಮಾಡ್ಬಿಡ್ತೀನಿ. ಸೈಲೆಂಟ್ ಮಾಡಿದ್ದೀನಿ ಮೊಬೈಲ್, ಅದಕ್ಕೋಸ್ಕರ ಬರೀ ವೈಬ್ರೇಷನ್ ಆಗ್ತಾಯಿದೆ. ಸೊ ಪಿಕ್ ಮಾಡಿದೆ. ಪಿಕಪ್ ಎಷ್ಟು ಕಿಲೋಮೀಟ್ರ್ ಇದೆ? 180 ಮೀಟ್ರ್ ಇದೆ ಅಷ್ಟೇ. ಇಲ್ಲೇ ಎಲ್ಲೋ ಇದೆ, ಹೋಗಿ ಪಿಕ್ ಮಾಡ್ತೀನಿ ಅದನ್ನು. ನೋಡಿ, ಸೇಫರ್ ಸೈಡಿಗೆ ನಾವು ಡೈಲಿ ಇನ್ಸೆಂಟಿವ್ಗಳು ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬೆಸ್ಟ್ ಆಗುತ್ತೆ. ಈಗ 8, 9 ಆರ್ಡ್ರ್ ಆಗಿದೆ. ಇನ್ನು 10 ಆರ್ಡ್ರ್ ಮಾಡಿದ್ರೆ ಹೆಂಗೋ ಆಗುತ್ತೆ. ನಾವು ಆಡೇ ಮಾಡ್ತೀನಿ 10 ಆರ್ಡ್ರು. ನೋಡೋಣ 11 ಗಂಟೆ ಅಷ್ಟೊತ್ತು ಏನಾದ್ರು ಆಗುತ್ತೇನೋ ಅಂತ. ಅಂದರೆ ಡೈಲಿ ಮೊದಲೆಲ್ಲ ಮಾಡ್ಬೇಕಾದ್ರೆ ನಾನು 10 ಗಂಟೆಗೇ ಆಫ್ಲೈನ್ಗೆ ಹೋಗಿ ಹೊರಟೋಗ್ತಾ ಇದೆ. ಬಟ್ ಇವಾಗ ಅದೇ ಹೇಳ್ತಾ, ಇವಾಗ ಕಂಪ್ಲೀಟ್ ಮಾಡೋಕ್ಕಾಗ್ತದೆ. 19 ಆರ್ಡ್ರ್ ಕಂಪ್ಲೀಟ್ ಮಾಡಬೇಕು ಅಂದರೆ 1 ಅವರ್ ಜಾಸ್ತಿ ಮಾಡಲೇಬೇಕು. 1 ಅವರ್ ಜಾಸ್ತಿ ಮಾಡಿಲ್ಲ ಅಂತ ಆಗಲ್ಲ ಅಂದರೆ ಲಾಸ್ಟ್ ಇನ್ನೊಂದು 1 ಅವರಲ್ಲಿ 3 ಆರ್ಡ್ರ್ ಆದರೂ ಮಾಡೇ ಮಾಡ್ತೀನಿ. 1 ಅವರ್ ಎಕ್ಸ್ಟೆಂಡ್ ಮಾಡ್ಕೊಂಡಿಲ್ಲ ಅಂದರೆ ಅದೇ ಹೇಳ್ತಾ ಇರೋ 19 ಆಗಲ್ಲ, ಒಂದು 16-17 ಆಗೋಗುತ್ತೆ, ಸ್ಟಾಪ್ ಆಗೋಗುತ್ತೆ. ಬಟ್ ಬಿಟ್ಟು ಹೋಗಕ್ಕೆ ಮನಸ್ಸಾಗಲ್ಲ, ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡೋಣ. ಅಕಸ್ಮಾತ್ ಏನಾದರೂ ನೋಡಿ, ಅದು ವೀಕ್ಲಿ ಏನಾದರೂ ಬರಲಿದೆ ಅಂತಂದರೆ ಇದೊಂದು 275, ಅದೊಂದು 275, 200, 500, 550 ರೂಪಾಯಿ ಬರುತ್ತೆ ಇವಾಗ. ಏನಾದರೂ ಈಗ ಇವತ್ತಿಂದ ಏನಾದರೂ ಕಂಪ್ಲೀಟ್ ಮಾಡಿದ್ರೆ ಬನ್ನಿ, ಈಗ ಬಂದಿರೋದು ಹೋಗಿ ಪಿಕಪ್ ಮಾಡಿ ಡ್ರಾಪ್ ಮಾಡ್ತೀನಿ. ಟೈಮ್ ನೋಡಿ ಎಷ್ಟಾಗಿದೆ ಅಂತ. 11:08 ಆಗಿದೆ. ಲಾಸ್ಟ್ ಆರ್ಡರ್ ಇವಾಗ ಡಿಲಿವರ್ ಮಾಡಿ ಬಂದೆ, ಬಟ್ ಇನ್ನೂ ಆಫ್ಲೈನಿಗೆ ಹೋಗಿಲ್ಲ. ಇನ್ನೂ ಒಂದೇನಾದ್ರು ಆರ್ಡ್ರ್ ಕೊಡ್ತಾನೆ ಅಂತ ನೋಡ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ 28 ಆರ್ಡ್ರ್ ಕಂಪ್ಲೀಟ್ ಆಗೋಗುತ್ತೆ. 28 ಆರ್ಡ್ರ್ ಏನೋ ಕಂಪ್ಲೀಟ್ ಆದರೆ ನಾಳೆ ಆರಾಮಾಗಿ 20 ಆರ್ಡ್ರ್ ಕಂಪ್ಲೀಟ್ ಮಾಡಿ ವೀಕ್ ಇನ್ಸೆಂಟಿವ್ನ ಅಚೀವ್ಮೆಂಟ್ ಮಾಡ್ಬೋದು. ಅದಕ್ಕೋಸ್ಕರ ನೋಡಿ ವೆಯ್ಟ್ ಮಾಡ್ತಾಯಿನಿ. ಬಟ್ ಬರ್ತಾ ಇಲ್ಲ, ಯಾವುದು ಬರೋಲ್ಲ ಅಂತ ಅನಿಸುತ್ತೆ. ಆಫ್ಲೈನ್ಗೆ ಹೋಗೋದೆ ಬೆಸ್ಟು. ಆಫ್ಲೈನ್ಗೆ ಹೊರಟೋಗ್ಬಿಡ್ತೀನಿ. ಆಮೇಲೆ ಬೆಳಿಗ್ಗೆ 8 ಗಂಟೆಯಿಂದ ಗೊತ್ತಾ ನಾನು ಡ್ಯೂಟಿ ಮಾಡೋದು? 8 ಗಂಟೆಯಿಂದ ನೈಟ್ 11 ಗಂಟೆವರೆಗೂ ಡ್ಯೂಟಿ ಮಾಡಿದ್ದೀನಿ. ಕಂಟಿನ್ಯೂಸಾಗಿ 15 ಅವರ್ ಡ್ಯೂಟಿ ಮಾಡಿರೋದಕ್ಕೆ ಅರ್ನಿಂಗ್ಸ್ ನೋಡಿ ಎಷ್ಟಾಗಿದೆ ಅಂತ. ₹1424 ಆಗಿದೆ. ಆರ್ಡ್ರ್ ರನ್ನಿಂಗ್ ಬಂದು ಬರೀ 1354 ರೂಪಾಯಿ ಆಗಿದೆ. ಕಸ್ಟಮರ್ 70 ರೂಪಾಯಿ ಟಿಪ್ಸ್ ಕೊಟ್ಟಿದ್ದಾರೆ. ಎಲ್ಲ ಸೇರಿ 1424 ರೂಪಾಯಿ ಆಗಿದೆ. ಇನ್ಸೆಂಟಿವ್ ಡೈಲಿ ಇನ್ಸೆಂಟಿವ್ ಬಂದಿಲ್ಲ ಇವತ್ತು. ಏನಕ್ಕಪ್ಪ ಬಂದಿಲ್ಲ ಅಂತಂದರೆ ಆಲ್ರೆಡಿ ವೀಕ್ಲಿ ಇನ್ಸೆಂಟಿವ್ಗೆ ಅದು ಕೌಂಟ್ ಆಗ್ತಾಯಿದೆ. ಅದಕ್ಕೋಸ್ಕರ ಡೈಲಿ ಇನ್ಸೆಂಟಿವ್ ಬಂದಿಲ್ಲ, ಡೈಲಿ ಇನ್ಸೆಂಟಿವ್ ತೆಗ್ದಿದ್ದೇನೆ. ಏನಕ್ಕೆ ಅಂತಂದರೆ ಈಗ 2 ದಿವಸದ ಕಂಪೇರ್ ಮಾಡ್ಕೊಂಡ್ರೆ ಅದಕ್ಕಿಂತ ವೀಕ್ಲಿ ಇನ್ಸೆಂಟಿವ್ ಜಾಸ್ತಿ ಆಗಿದೆ ನೋಡಿ. ಅದಕ್ಕೋಸ್ಕರ ಅದಕ್ಕೆ ವೀಕ್ಲಿ ಇದಕ್ಕೆ ಆ್ಯಡ್ ಮಾಡ್ಕೊಬಿಟ್ಟಿದ್ದಾನೆ ನೋಡಿ. ಇಲ್ಲಿ ಎಲ್ಲಪ್ಪ ಅದು ನೋಡಿ, 650 ಇದೆಯಲ್ಲ, 650 ಆಲ್ರೆಡಿ ಆ್ಯಡ್ ಮಾಡ್ಕೊಂಬಿಟ್ಟಿದ್ದಾನೆ.
46 ಆರ್ಡ್ರ್ ಕಂಪ್ಲೀಟ್ ಆಗಿದೆ. ಸೊ ಇನ್ನು ಎಷ್ಟು ಬೇಕು? ಈಗ ನೆನ್ನೆ ಎಷ್ಟು ಮಾಡಿದ್ದೆ ಗೊತ್ತಾ? 20 ಆರ್ಡ್ರ್ ಮಾಡಿದ್ದೆ ಅಂತ ಅನ್ಸುತ್ತೆ ನೆನ್ನೆ. ಹಾಂ, ನೆನ್ನೆ 20 ಆರ್ಡ್ರು ನೋಡ್ಬಿಡ್ತೀನಿ ತಡೀರಿ. ಟೋಟಲಾಗಿ ನೋಡಿ, ಇಲ್ಲಿ 47 ಆರ್ಡ್ರ್ ಮಾಡಿದ್ದೀನಿ. ಅದೇ ನೆನ್ನೆ 20 ಆರ್ಡ್ರ್ ಮಾಡಿದ್ದೀನಿ, ಇವತ್ತು 27 ಆರ್ಡ್ರ್ ಮಾಡಿದ್ದೀನಿ. ಟೋಟಲಾಗಿ ಇವಾಗ 47 ಆರ್ಡ್ರ್ ಆಗೈತೆ. ಇನ್ನು ಎಷ್ಟಂದರೆ ಇನ್ನು 21 ಆರ್ಡ್ರ್ ಬೇಕು. ಸೊ ನಾಳೆ ಸಂಡೇ ನೋಡೋಣ. ಅರ್ನಿಂಗ್ಸ್ ಅಂತ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ ನೋಡಿ. ಅರೆ 1424 ರೂಪಾಯಿ ಇನ್ಸೆಂಟಿವ್ ಬರೋಲ್ಲ. ಏನಕ್ಕೆ ಅಂತ ಅಂದರೆ 12 ಗಂಟೆ ಮೇಲೆ ಎಷ್ಟು ಹೊಡ್ತೀನಿ ಅಂತ ತೋರಿಸ್ತೀನಿ ತಡೀರಿ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18 ನೋಡಿ, 18 ಆರ್ಡ್ರ್ ಹೊಡೆದಿದ್ದೀನಿ. ಇನ್ನೊಂದು ಆರ್ಡ್ರ್ ಹೊಡೆದಿದ್ರೆ ಕಂಪ್ಲೀಟ್ ಆಗೋದು. ಬಟ್ ನೋಡಿ, ಆರ್ಡ್ರ್ ಕೊಟ್ಟಿಲ್ಲ ಅವನು. ಇನ್ನೊಂದು ಆರ್ಡ್ರ್ ಕೊಟ್ಟಿದ್ದು, ಅದೇ ಡೈಲಿ ಇನ್ಸೆಂಟಿವ್ ಕಂಪ್ಲೀಟ್ ಆಗೋದು. ಅದೇ 225 ರೂಪಾಯಿ ಬರೋದು, 175 ಬಂದಿದೆ. ಇನ್ನೊಂದು ಸ್ವಲ್ಪ ಇನ್ನೊಂದು 50 ರೂಪಾಯಿ ಜಾಸ್ತಿ ಬರೋದು ಅಂತ ಅನ್ಸುತ್ತೆ. 100 ರೂಪಾಯಿ ಜಾಸ್ತಿ ಬರೋದು. ಏನು ಮಾಡೋಕ್ಕಲ್ಲ, ವೀಕ್ಲಿ ಇದಕ್ಕೆ ಟ್ರೈ ಮಾಡೋಣ. ಇನ್ನೊಂದು ಆರ್ಡ್ರ್ ಅಂತೂ ಕೊಡೋಲ್ಲ, ಹಂಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಆರ್ಡ್ರ್ ಕೊಟ್ಟರೆ ಆರಾಮಾಗಿ ಡ್ರಾಪ್ ಮಾಡೋಣ, ನಾಳೆ ಏನು ಕಷ್ಟ ಇರೋಲ್ಲ, ಆರಾಮಾಗಿ ಮಾಡ್ಬೋದು ಅಂತ. ಬಟ್ ಆರ್ಡರ್ ಕೊಡ್ತಾ ಇಲ್ಲ, ಅದರಿಂದಾಗಿ ನೋಡಿ ಆಫ್ಲೈನ್ ಹತ್ತದೀನಿ. ಇವತ್ತಿನ ಡೈಲಿ ಇನ್ಸೆಂಟಿವ್ ಬಂದಿಲ್ಲ ನನಗೆ. ಸೊ ಇವತ್ತಿನ ಅರ್ನಿಂಗ್ಸ್ ಬಂದು ಇಷ್ಟೇ ಸ್ನೇಹಿತರೆ. ಸೊ ತುಂಬ ಅಂದರೆ ತುಂಬ ಕಮ್ಮಿ ಆ್ಯಸ್ ಕಂಪೇರ್ ಟು ಬೇರೆ ದಿನಕ್ಕೆಲ್ಲ ಕಂಪೇರ್ ಮಾಡ್ಕೊಂಡು ಇವತ್ತು ತುಂಬ ಕಮ್ಮಿನೇ ಆಗಿದೆ. ಬರೀ 1424 ರೂಪಾಯಿ ಆಗಿದೆ. ಗಾಡಿ ನೋಡಿ ಎಷ್ಟು ಹೊಡಿದೆ ಅಂತ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ನೋಡಿ. 182 ಕಿಲೋಮೀಟ್ರ್ ಗಾಡಿ ಓಡಿದೆ. ಸೊ ನಾನು ಮನೆಗೆ ಹೋಗೋ ಅಷ್ಟೊತ್ತಿಗೆ ಏನಿಲ್ಲ ಅಂತ ಅಂದರೂ ಒಂದು 200 ಕಿಲೋಮೀಟ್ರ್ ಆಗುತ್ತೆ ಅಂತ ಅನಿಸುತ್ತೆ. 200 ಕಿಲೋಮೀಟ್ರ್ ಗಾಡಿ ಓಡಿಸಿದ್ದೀನಿ. ಯೋಚನೆ ಮಾಡಿ, 15 ಅವರ್ ಲಾಗಿನ್ನು, ಜೊತೆಯಲ್ಲಿ 200 ಕಿಲೋಮೀಟ್ರ್ ಗಾಡಿ ರನ್ ಆಗಿದೆ. ಗಾಡಿ ಕಂಡೀಷನ್ ಏನಾಗ್ಬೋದು, ಕಂಟಿನ್ಯೂಸಾಗಿ ರನ್ ಆಗ್ತಾಯಿದೆ ಅಂದರೆ ನಾನ್ ಸ್ಟಾಪ್ ಏನು ನಿಲ್ಲಿಸಿಲ್ಲ, ಎಲ್ಲೂ ನಿಲ್ಲಿಸಿಲ್ಲ. ಅದೇ ಬಾರ್ಡ್ರ್ ಪಿಕ್ ಮಾಡೋದು, ಡ್ರಾಪ್ ಮಾಡೋದು ಬಿಟ್ಟರೆ ಕಂಟಿನ್ಯೂಸಾಗಿ 15 ಅವರ್ ಗಾಡಿ ರನ್ ಆಗಿದೆ, 200 ಕಿಲೋಮೀಟ್ರ್ ರನ್ ಆಗಿದೆ. ಗಾಡಿ ಸ್ಥಿತಿನೂ ನೀವು ಯೋಚನೆ ಮಾಡ್ಕೋಬೇಕು, ಎಷ್ಟು ಎಫೆಕ್ಟ್ ಆಗುತ್ತೆ ಗಾಡಿಗೆ ಅಂತ. ಜೊತೆಗೆ ಬಾಡಿಗೂ ಅಷ್ಟೇ, ಎಷ್ಟು ಎಫೆಕ್ಟ್ ಆಗುತ್ತೆ 15 ಅವರ್ ಕೆಲಸ ಕಂಟಿನ್ಯೂಸಾಗಿ ಮಾಡಿದ್ರೆ. ಸೊ ಅದನ್ನ ವರ್ತ ಅಂತ ನೀವು ಯೋಚನೆ ಮಾಡ್ಬೇಕಷ್ಟೇ. ನಾನು ಎಕ್ಸಾಂಪಲ್ ತೋರಿಸ್ಬೇಕಾಯ್ತು ನಿಮಗೆ ನೋಡಿ. ಬರೀ 1424 ರೂಪಾಯಿ ಪೆಟ್ರೋಲ್, 300 ರೂಪಾಯಿ ಊಟಕ್ಕೆ, 1 200 ರೂಪಾಯಿ ತೊಗೊದ್ರು, 400, 600. ಸೊ ಊಟಕ್ಕೆ ಏನು ತೆಗಿಯೋದು ಬೇಡ ಬಿಡಿ, ಪೆಟ್ರೋಲ್ ಒಂದು ಅಷ್ಟೇ, ಅಷ್ಟೇ ಎಕ್ಸ್ಪೆನ್ಸಿವ್. ನಾವು ಗಾಡಿಗೆ ಮಾತ್ರ ಅಲ್ವಾ ಹಾಕಿರೋದು, ಇವಾಗ 300 ರೂಪಾಯಿ ತೊಗೊದ್ರು. 1100 ರೂಪಾಯಿ ಸೇವ್ ಮಾಡಿದ್ದೀನಿ ಇವತ್ತು, ಬೆಳಿಗ್ಗೆ 8 ಗಂಟೆಯಿಂದ ನೈಟ್ 11 ಗಂಟೆವರೆಗೂ. ನಾಳೆ ನೋಡೋಣ ಬನ್ನಿ, ನಾಳೆ ನೋಡ್ಬಿಟ್ಟು ಆಮೇಲೆ ಒಂದು ವೀಕಿಗೆ ಎಷ್ಟಾಗುತ್ತೆ ಅನ್ನೋದೆಲ್ಲ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಹೇಳ್ತೀನಿ. ಒಂದು ಐಡಿಯಾ ಬರುತ್ತೆ ನಿಮಗೂ, ಅಂದರೆ ನಿಮಗೂ ಒಂದು ಐಡಿಯಾ ಬರಲಿ ಅಂತಲೇ ತಾನೇ ಈ ವಿಡಿಯೋ ಮಾಡ್ತಾ ಇರೋದು. ಬಟ್ ಇನ್ನೊಂದು ಏನಪ್ಪ ಅಂತ ಅಂದರೆ, ಹೊಸ ಐಡಿಗಳಿರುತ್ತಲ್ಲ ಇವಾಗ, ಈಗ ರೀಸೆಂಟ್ ಐಡಿ ಹೊಸ ಕ್ರಿಯೇಟ್ ಮಾಡ್ಕೊಂಡ್ರವ್ರಿಗೆ ಅವ್ರಿಗೆ ಒಳ್ಳೊಳ್ಳೆ ಇನ್ಸೆಂಟಿವ್ ಕೊಡ್ತಾಯಿದ್ದೆ. ಯಾವ ಥರ ಕೊಡ್ತಾಯಿದ್ದೆ ಅಂತಂದರೆ, 1500 ರೂಪಾಯಿಗೆ 450 ರೂಪಾಯಿ ಕೊಡ್ತಾಯಿದ್ದಾರೆ ಅವ್ರಿಗೆ ಇನ್ಸೆಂಟಿವು. ಅವ್ರಿಗೆ 1500 ರೂಪಾಯಿ ಕೂಡ ಕಂಪ್ಲೀಟ್ ಮಾಡಿಸ್ತಾ ಇದ್ದಾರೆ. ಜೊತೇಲಿ ಈಗ 450 ರೂಪಾಯಿ ಬರುತ್ತೆ. ಟೋಟಲಾಗಿ ಎಷ್ಟಾಯಿತು? 1950 ರೂಪಾಯಿ ಆಗೋಯಿತು. ಹತ್ತತ್ರ 2000 ಆಗ್ತಾಯಿದೆ. ಸೊ ಓಲ್ಡ್ ಐಡಿಯವ್ರಿಗೆ ಮಾತ್ರ ಈ ಥರ ಆಗ್ತಾ ಇರೋದು, ಹೊಸ ಐಡಿಯವ್ರಿಗೆ ಚೆನ್ನಾಗಿ ಅರ್ನಿಂಗ್ ಆಗ್ತಾಯಿದೆ. ಅಂದರೆ ಹೊಸ ಐಡಿಯವ್ರು ಕನ್ಫ್ಯೂಸ್ ಆಗಿಬಿಡ್ತಾರೆ, ಏನು ಇವ್ರಿಗೆ ಮಾತ್ರ ಈ ಥರ ಕೊಡ್ತಾಯಿದ್ದಾರೆ, ನಮಗೆ ಏನಕ್ಕೆ, ನಮಗೆ ಚೆನ್ನಾಗಿ ಅರ್ನಿಂಗ್ ಆಗ್ತಾಯಿದೆಯಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅವ್ರಿಗೆ ಏನಿಲ್ಲ ಅಂತ ಅಂದರೂ ಒಂದೂವರೆ ತಿಂಗಳವರೆಗೂ ಅವ್ರಿಗೂ ಅಷ್ಟೇ ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡ್ತಾನೆ. ಈಗ ಏನಾದ್ರು ಬೇರೆ ಕೆಲಸ ಮಾಡ್ತಿದ್ದವ್ರು ಈಗ ಝೊಮ್ಯಾಟೋಗೆ ಬಂದರೆ, ಸೊ ಇಲ್ಲೇ ಪರ್ಮನೆಂಟಾಗಿ ಸ್ಟೇ ಆಗಬೇಕಲ್ಲ, ಅದಕ್ಕೋಸ್ಕರ ಒಳ್ಳೊಳ್ಳೆ ಇನ್ಸೆಂಟಿವ್ ಕೊಟ್ಬಿಟ್ಟು ಚೆನ್ನಾಗಿ ಅಟ್ರ್ಯಾಕ್ಟ್ ಮಾಡ್ತಾನೆ. ಅದರಿಂದಾಗಿ ಅವರಿಗೆಲ್ಲ ಒಂದು 2000 ತನಕ ಅರ್ನಿಂಗ್ಸ್ ಆಗ್ತಾಯಿದೆ ಇವಾಗಲೂ ಕೂಡ. ಬಟ್ ನಮಗೆಲ್ಲ ಹಳೆ ಐಡಿ ಅಲ್ವಾ, ಅದರಿಂದಾಗಿ ನೋಡಿ ಇಷ್ಟೇ ಆಗಿರೋದು. ನೋಡೋಣ ಬನ್ನಿ ನಾಳೆ ಎಷ್ಟಾಗುತ್ತೆ ಏನು ಅನ್ನೋದೆಲ್ಲ ಫುಲ್ಲು ಒಂದು ವಾರಕ್ಕೆ ಕಂಪ್ಲೀಟಾಗಿ ನಿಮಗೆ ಒಂದು ಡೀಟೇಲಾಗಿ ಗೊತ್ತಾಗುತ್ತೆ. ಈ ವಿಡಿಯೋ ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಇನ್ನೂ ಏನಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬೈ ಗೈಸ್. Thank you.